ಓಕೆ ಮ್ಯಾಡಮ್ದು ಪ್ರೆಸೆಂಟೇಷನ್ ಶುರು ಆಗೋ ತನಕ ನಾವೊಂದು ಅನೌನ್ಸ್ಮೆಂಟ್ ಮಾಡಬೇಕಾಗಿತ್ತು, ಅದು ಕೊನೆಯಲ್ಲಿ ಮಾಡೋಣ ಅನ್ಕೊಂಡ್ವಿ. ಈ ಸಂದರ್ಭ ಉಪಯೋಗಿಸ್ಕೊಂಡು ಈಗಲೇ ಮಾಡ್ತೀವಿ. ತಮ್ಗೆಲ್ರಿಗೂ ಗೊತ್ತಿರಂಗೆ ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೋಷಿಯಲ್ ಸೈನ್ಸ್ DSERT ಜೊತೆಗೆ ಒಂದು ಪ್ರಾಜೆಕ್ಟ್, ಕೊಲಾಬರೇಟಿವ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. DERC ಅಂತ, ಡಿಸ್ಟ್ರಿಕ್ಟ್ ಎಜುಕೇಷನ್ ರಿಸೋರ್ಸ್ ಸೆಂಟರ್ನ ಸಬಲೀಕರಣ ಮಾಡಿಸುವಂಥ ಒಂದು ಪ್ರಾಜೆಕ್ಟ್. ಸೊ ಇದು ಈ ನಿಟ್ಟಿನಲ್ಲಿ ನಾವು ಆಕ್ಷನ್ ರಿಸರ್ಚ್ ಸಹ ತಗೊಳ್ಳೋಕೆ ಪ್ಲಾನ್ ಮಾಡಿದ್ದೀವಿ. ಈ ಆಕ್ಷನ್ ರಿಸರ್ಚ್ ನಾವೀಗ ವಿ ಆರ್ ಓಪನಿಂಗ್ ಇಟ್ ಅಪ್ ಟು ಎನಿ ಇಂಟ್ರೆಸ್ಟೆಡ್ ಫ್ಯಾಕಲ್ಟಿ ಫ್ರಮ್ ಡಯಟ್. ಇದ್ರ ಬಗ್ಗೆ ನಾವು ಮಾಹಿತಿ ನಿಮ್ಗೆಲ್ರಿಗೂ ಇಮೇಲ್ ಅಲ್ಲಿ ಕಳಿಸ್ಕೊಡ್ತೀವಿ. DSERT ಕಡೆಯಿಂದಾನೆ ಬರುತ್ತೆ ನಿಮ್ಗೆ ಮಾಹಿತಿ. ಬಟ್ ಇವಾಗ ನಾವೆಲ್ಲರೂ ಜೊತೆಗೆ ಇರೋದ್ರಿಂದ ಒಂದು ಅನೌನ್ಸ್ಮೆಂಟ್ ಮಾಡೋಣ ಅಂತ ಅನ್ಕೊಂಡ್ವಿ. ಸೊ ಆಕ್ಷನ್ ರಿಸರ್ಚ್ದು ಒಟ್ಟಾರೆ ಉದ್ದೇಶ ಇರೋದು ಈ COVID-19, ಪೋಸ್ಟ್ COVID-19 ಸಿಚುವೇಶನ್ ಅಲ್ಲಿ ಯಾವ ತರಹ ಶಿಕ್ಷಣದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ಸ್ಟಡಿ ಮಾಡೋದು. ಮತ್ತೆ ಇದಕ್ಕೆ ಮುಖ್ಯವಾಗಿ ಪರಿಣಾಮಗಳು ಏನು ಅಲ್ಲಲ್ಲೇ ಲೋಕಲ್ ಆಗಿ ಬಹಳಷ್ಟು ಜನ ನೀವು ಪ್ರಯತ್ನ ಮಾಡ್ತಿದ್ದೀರಾ, ಕ್ರಿಯೇಟಿವ್ ಆಗಿ ಎಷ್ಟೊಂದು ಸೊಲ್ಯೂಷನ್ಸ್ ಬರ್ತಾ ಇದೆ. ಸೊ ಇದನ್ನ ನಾವು ಒಂದು ಇಂಟರ್ವೆನ್ಷನ್ ರೂಪದಾಗಿ ತಗೊಂಡು ಆಕ್ಷನ್ ರಿಸರ್ಚ್ ಮೂಲಕ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. DSERT ಇಂದ ನಿಮ್ಗೆ ಮಾಹಿತಿ ಸುತ್ತೋಲೆ ಬಂದ ಮೇಲೇನೆ ನೀವು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ನಿಮ್ಮ ಸ್ಪೆಸಿಫಿಕ್ ಏರಿಯಾ ಆಫ್ ಇಂಟರ್ವೆನ್ಷನ್ ಮತ್ತೆ ಒಂದು ರಿಸರ್ಚ್ ಕ್ವೆಶನ್, ನೀವು ಯಾವ್ದನ್ನ ಸ್ಟಡಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ರಿಸರ್ಚ್ ಕ್ವೆಶನ್ ಸಹ ಬರೆದು ನಮ್ಗೆ ಕಳಿಸ್ಕೊಡಿ. ಅದರಿಂದ ನಾವು ಆಯ್ಕೆ ಮಾಡಿ ಒಂದು 12ರಿಂದ 15 ಫ್ಯಾಕಲ್ಟಿ ಜೊತೆಗೆ ಈ ಆಕ್ಷನ್ ರಿಸರ್ಚ್ ತಗೊಂಡು ನಾವು ಮಾಡೋದು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಇದ್ರ ಸಲುವಾಗಿ ಏನಾದರೂ ಪ್ರಶ್ನೆಗಳು ಇದ್ರೆ ದಯವಿಟ್ಟು ಈಗ ಕೇಳ್ಬೋದು ಅಥವಾ ಚಾಟ್ ಅಲ್ಲಿ ಸಹ ಬರೀಬಹುದು. ಸೊ ಈ DERC ಪ್ರಾಜೆಕ್ಟ್ ಅಡಿಯಲ್ಲಿ ಆಕ್ಷನ್ ರಿಸರ್ಚ್ ತಗೊಳ್ಳೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆಕ್ಷನ್ ರಿಸರ್ಚ್ದು ಒಟ್ಟಾರೆ ಉದ್ದೇಶ ಇರೋದು COVID-19 ಸಿಚುವೇಶನ್ ಅಲ್ಲಿ ಯಾವ ತರ ಲೋಕಲ್ ಸ್ಟೇಕ್ ಹೋಲ್ಡರ್ಸ್ ಮೋಸ್ಟ್ಲಿ ವಿಜಯ್ ಕುಮಾರಿ ಮೇಡಮ್ ಜಾಯ್ನ್ ಆಗಿ ವೆರಿ ಗುಡ್ ಮಾರ್ನಿಂಗ್ ಟು ಆಲ್ ದಿ ಆರ್ಗನೈಸರ್ಸ್ ಆಸ್ ವೆಲ್ ಆಸ್ ದ ಪಾರ್ಟಿಸಿಪೆಂಟ್ಸ್. ಐ ಆಮ್ ಆಲ್ಸೋ ಎಕ್ಸ್ಟ್ರೀಮ್ಲಿ ಸಾರಿ ಬಿಕಾಸ್ ಆಫ್ ದಿಸ್ ಟೆಕ್ನಿಕಲ್ ಪ್ರಾಬ್ಲಮ್. ಸೊ ಲೆಟ್ ಮೀ ಸ್ಟಾರ್ಟ್. ಸೊ ದ ಥೀಮ್ ಫಾರ್ ಟುಡೇಸ್ ವೆಬಿನಾರ್ 6 ಇಸ್ ದಟ್ ಅಸೆಸ್ಮೆಂಟ್ ಅಂಡ್ ಫೀಡ್ಬ್ಯಾಕ್. Assessment and feedback. So in this session, we have begun late. So let me rush through a few things. I'll be making a presentation on the reforms in assessment and feedback, why the reforms are required, and what are the important factors we have to consider while designing reforms in assessment. And then we'll have a few sessions where you'll be interacting and reflecting on. And end the session with a quiz. So let's start. The objectives of this webinar is to facilitate all of you. You are all familiar with assessment and evaluation, but revisit again the reforms in assessment and feedback. Develop an understanding about the foundations of the new reforms in assessment. Get awareness about contemporary considerations, that is the factors that influence reforms in assessment. And then, of course, we are going to actually have a discussion on. Sunil, can you change the slide? It's not getting changed. Yes. Uh-huh.
Are you changing it? Okay. Critically reflect on the failures of a few reforms in assessment. Already they were implemented and we have seen failures. So why? And lastly, of course, the present situation, keeping that in mind, we'll be pondering over the suggestions for assessment procedures for the post-COVID-19 situation in Karnataka. So to begin with, we know the three important documents, especially the first two, which have already been implemented and they have drastically changed the scenario of education system in India. And they are NCF 2005 and NCF for teacher education 2009. And of course, the draft of the NEP 2019 also have highlighted many of the recommendations of the above two documents. So when you just take the essence of these documents, they have suggested a paradigm shift in the education field, particularly the school education. And of those two important areas that they have changed or wanted reforms to take place is, one is the transaction of the curriculum in the classroom, where our teaching learning process was drastically changed with many recommendations, and particularly construction of knowledge was emphasized and the constructivism was recommended. And the other phase of the same coin, one is the curriculum transaction of it, the other is the assessment of the children's learning. So many reforms were suggested for that also. So what are the reforms that have been suggested in these documents for assessment and evaluation, and why they are required, why at all they are required? So when you look into the actual recommendations made and why they need, the very first reason we can think of is the inappropriate assessment procedures that we were following. And they are not suitable for the present 21st century. And of course, 21st century is a knowledge society. So for this knowledge society and 21st century, we have to think of the new techniques, strategies, both for teaching as well as assessment. And that's because knowledge is being given emphasis from the child's point of view. It's not teacher giving knowledge to children. It is children constructing their own knowledge. So they are becoming actually problem solvers and innovative thinkers. They are not mere reproducers of knowledge. And another important point is 21st century. And this 21st century skill-based learning is emphasized. Developing communication skills, creative skills, collaborative skills and critical thinking skills, many more such higher order skills, they have to be emphasized, which is not being done neither in our teaching nor in our assessment. Therefore, there is need for reform in assessment. The second point we can take up is the traditional assessment strategies, they do not serve the needs of social justice. Now we do have all types of children with the different backgrounds, different abilities and underprivileged and so on. They are in our classrooms. So are our assessment strategies catering to their needs? So this is another reason why we need reforms in education. And then comes the most another important term. The traditional strategies has overemphasized rote memorization, recalling, reproducing the knowledge in the tests and exams. And there was a failure to assess the higher order skills, mental skills like thinking, analysis, and creativity, lateral thinking, critical thinking, problem solving.
So like that, so many, many of them. ಜೀವಿಕೆ ಒಂದು ರಿಕ್ವೆಸ್ಟ್ ಕನ್ನಡದಲ್ಲಿ ಮಾತಾಡಿದ್ರು ಚೆನ್ನಾಗಿರುತ್ತೆ ಪಿಪಿಟಿ ಇಂಗ್ಲಿಷ್ ಅಲ್ಲಿ ಇದ್ರೆ ಪರವಾಗಿಲ್ಲ ಬಟ್ ಇಫ್ ಯು ಕ್ಯಾನ್ ಹ್ಯಾವ್ ದ ಟಾಕ್ ಇನ್ ಕನ್ನಡ ಇಟ್ ವಿಲ್ ಬಿ ಹೆಲ್ಪ್ಫುಲ್ ಇಟ್ಸ್ ಮೈ ಪ್ಲೇಜರ್ ಬಹಳ ಸಂತೋಷ ಕನ್ನಡದಲ್ಲೂ ಮಾತಾಡ್ಲಿಕ್ಕೆ ಸೊ ಅವರ್ ಟ್ರೆಡಿಷನಲ್ ಸಿಸ್ಟಮ್ ವಾಸ್ ಇನ್ಫ್ಲೆಕ್ಸಿಬಲ್ ಇಟ್ ವಾಸ್ ನಾಟ್ ಅಟ್ ಆಲ್ ಲೈಕ್ ಫ್ರೀ ಟು ಬಿ ಯೂಸ್ಡ್ ಇನ್ ಆಲ್ ಸಿಚುವೇಶನ್ಸ್ ಅಂದ್ರೆ ತುಂಬಾ ರಿಜಿಡಿಟಿ ಇತ್ತು ಅಂತ ಹೇಳ್ತೀವಿ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಯಾವುದೋ ಒಂದು ಮಾಡೆಲ್ ಒಂದು ಸ್ಟ್ರಾಟಜಿ ಎಲ್ಲಾ ಸಂದರ್ಭದಲ್ಲಿ ಎಲ್ಲಾ ಮಕ್ಕಳಿಗೆ ಬಳಸ್ಬೇಕು ಅಂತ ಇದ್ದಿದ್ದು ಪ್ರಿನ್ಸಿಪಲ್ ಒನ್ ಸೈಜ್ ಫಿಟ್ಸ್ ಆಲ್ ಅಂತ ಈಗ ಸಣ್ಣ ಉದಾಹರಣೆ ತಗೊಳ್ಳೋದಾದ್ರೆ ನಮ್ಮ ಮಕ್ಕಳಿಗೆ ಸ್ಕೂಲಲ್ಲಿ ಯೂನಿಫಾರ್ಮ್ ಹೊಲ್ಸ್ಕೊಡ್ತಾರಲ್ಲ ಅನೇಕ ಶಾಲೆಗಳಲ್ಲಿ ಮಾಡ್ತಾರೆ ಕೆಲವ್ರು ನೀವೇ ಹೊಲ್ಸ್ಕೊಳ್ಳಿ ಅಂತಾನು ಅಂತಾರೆ ಆ ಹೊಲ್ಸ್ಕೊಡೋವಾಗ ಎಲ್ಲಾ ಮಕ್ಕಳಿಗೂ ಒಂದೇ ಸೈಜ್ ಹೊಲ್ಸಿ ಎಲ್ರು ಬಳಸಿ ಅಂತ ನಾವ್ ಯಾವತ್ತೂ ಹೇಳಲ್ಲ ಆ ಮಕ್ಕಳಿಗೆ ತಕ್ಕ ಹಾಗೆ ಅವ್ರ ಸೈಜ್ ಬೇಕಾಗಿರೋ ಹಾಗೆ ಹೊಲಿಸ್ತೀವಿ ಹಾಗೇನೆ ನಮ್ಮ ಟೀಚಿಂಗ್ ಲರ್ನಿಂಗ್ ಪ್ರಾಸೆಸ್ ಅಲ್ಲೂ ಮಕ್ಕಳ ಒಂದು ವಿಭಿನ್ನತೆಯನ್ನ ಗಮನದಲ್ಲಿ ಇಟ್ಕೊಂಡು ಅವ್ರಿಗೆ ತಲುಪೋ ರೀತಿಯಲ್ಲಿ ಕಲಿಕೆ ಉಂಟಾಗೋ ರೀತಿಯಲ್ಲಿ ನಾವು ಬೋಧನೆ ಮಾಡಬೇಕು ಅದಕ್ಕೆ ತಕ್ಕನಾದ ನಾವು ಈ ಮೌಲ್ಯಮಾಪನ ಪದ್ಧತಿಗಳನ್ನು ಬಳಸ್ಬೇಕು ಆದ್ರಿಂದ ನಮ್ಗೆ ಈ ಒಂದು ಮೌಲ್ಯಮಾಪನ ಪದ್ಧತಿಗಳಲ್ಲಿ ಬದಲಾವಣೆ ತರಬೇಕು ಅನ್ನೋ ಒಂದು ಬಹಳ ಮುಖ್ಯವಾದ ಪ್ರಾಮುಖ್ಯವಾದ ಅಂಶ ಆಗುತ್ತೆ ಇನ್ನು ಹೀಗೆ ಮುಂದುವರಿಸ್ತಾ ಹೋದ್ರೆ ಅನೇಕ ಕಾರಣಗಳಿಂದ ನಾವು ನಮ್ಮ ಮೌಲ್ಯಮಾಪನ ಪದ್ಧತಿಯ ಒಂದು ಏನು ಪಾಲಿಸ್ತಾ ಇದ್ವಿ ಇದುವರೆಗೂ ಅದರಲ್ಲಿ ಬದಲಾವಣೆ ತರೋ ಅವಶ್ಯಕತೆ ಇದೆ ಅನ್ನೋದು ಬಹಳ ಚೆನ್ನಾಗಿ ನಮ್ಗೆ ತಿಳುವಳಿಕೆ ಆಗುತ್ತೆ ಮತ್ತೊಂದು ಕಾರಣ ನಮ್ಮ ಈಗಿನ ಏನು ಮೌಲ್ಯಮಾಪನ ಪದ್ಧತಿಗಳು ಹಿಂದೆ ನಡೀತಿತ್ತು ಅಂದ್ರೆ 2005ಕ್ಕಿಂತ ಮುಂಚಿತವಾಗಿ ನಾನು ಹೇಳ್ತಿರೋದು ಟ್ರೆಡಿಷನಲ್ ಹಿಂದೆ ಅಂದಾಗ 2005ಕ್ಕಿಂತ ಮುಂಚೆ ಅದು ಮಕ್ಕಳಲ್ಲಿ ತುಂಬಾ ಆತಂಕ ಒತ್ತಡಗಳನ್ನ ಹೇರ್ತಾ ಇತ್ತು ಎಲ್ಲಿವರೆಗೂ ಅಂದ್ರೆ ನಾನು ಅದನ್ನ ಬಿಡಿಸಿ ತಮ್ಗೆಲ್ಲ ಹೇಳ್ಬೇಕಾಗಿಲ್ಲ ಎಲ್ಲರಿಗೂ ಗೊತ್ತಿರೋ ವಿಷಯ ಅನೇಕ ಮಕ್ಕಳಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂತ ಪ್ರಸಂಗಗಳು ಬಂದಿವೆ ನರ್ವಸ್ ಬ್ರೇಕ್ ಡೌನ್ ಮಾನಸಿಕ ಒತ್ತಡಗಳು ಸೊ ಇವೆಲ್ಲಾನು ಹೋಗ್ಲಾಡಿಸ್ಲಿಕ್ಕೋಸ್ಕರ ನಮ್ಗೆ ಮೌಲ್ಯಮಾಪನ ಪದ್ಧತಿಯಲ್ಲಿ ಬದಲಾವಣೆಗಳು ಬಂದಿದೆ ಇನ್ನು ಮುಂದಕ್ಕೆ ಹೋಗ್ತಾ ಬಹಳ ಮುಖ್ಯವಾಗಿ ಈ NCF 2005 ಏನು ಶಿಫಾರಸು ಮಾಡಿತ್ತು ಅಂದ್ರೆ ಈ ಎಲ್ಲಾ ಕಾರಣಗಳಿಂದ ಮೇಲೆ ನಾನು ಏನೇನ್ ಚರ್ಚೆ ಮಾಡಿದೆ ಆ ಕಾರಣಗಳಿಂದ ಅವರು ಶಿಫಾರಸು ಮಾಡಿದ್ದು ಸ್ಕೂಲ್ ಬೇಸ್ಡ್ ಎವ್ಯಾಲ್ಯೂಯೇಷನ್ ಅಂದ್ರೆ ಶಾಲಾ ಆಧಾರಿತ ಮೌಲ್ಯಮಾಪನ ನಡಿಬೇಕು ಶಾಲಾ ಆಧಾರಿತ ಮಾಪನ ಮತ್ತು ಪರೀಕ್ಷೆಗಳು ನಡಿಬೇಕು ಅಂತ ಹೇಳೋದು ಹಾಗಾದ್ರೆ ಅದು ಯಾವುದು ಅಂದಾಗ ನಿಮ್ಗೆಲ್ಲ ಚಿರಪರಿಚಿತವಾದ ಈ ಒಂದು ನಿರಂತರ ಮತ್ತು ಸಮಗ್ರವಾದ ಮೌಲ್ಯಮಾಪನ CCE ಕಂಟಿನ್ಯೂಸ್ ಅಂಡ್ ಕಾಂಪ್ರಿಹೆನ್ಸಿವ್ ಎವ್ಯಾಲ್ಯೂಯೇಷನ್ ಹಾಗಾದ್ರೆ ಬದಲಾವಣೆಗಳು ಬೇಕು ಅಂದಾಗ ನಮ್ಮ ದೂರದೃಷ್ಟಿ ಏನಿರಬೇಕು ವಾಟ್ ಶುಡ್ ಬಿ ದ ವಿಷನ್ ಫಾರ್ ದ ಫ್ಯೂಚರ್ ಆಫ್ ಎಜುಕೇಶನಲ್ ಅಸೆಸ್ಮೆಂಟ್ ಈ ಒಂದು ಏನು ದೂರದೃಷ್ಟಿಯನ್ನ ಇಟ್ಕೊಂಡು ನಾವು ಮುಂದುವರಿತೀವಿ ನಮ್ಮ ಇಡೀ ಯೋಜನೆ ಆ ಒಂದು ಮೌಲ್ಯಮಾಪನಕ್ಕೆ ಒಂದು ಯೋಜನೆ ಏನ್ ತಯಾರಿಸ್ತಿದ್ದೀವಿ ಅದಕ್ಕೆ ಒಂದು ರೂಪುರೇಷ ಸಿಗತ್ತೆ ಸೊ ದ ವಿಷನ್ ಇಸ್ ಟು ಬಿ ಕಾನ್ಸಂಟ್ರೇಟೆಡ್ ಆನ್ ವೇರಿಯಸ್ ಅಪ್ರೋಚಸ್ ಅಂಡ್ ಪ್ರೊಸೀಜರ್ಸ್ ಆಫ್ ಎಜುಕೇಶನಲ್ ಅಸೆಸ್ಮೆಂಟ್ ಯಾವ್ದ್ರ ಮೇಲೆ ನಮ್ಮ ದೂರದೃಷ್ಟಿ ಕೇಂದ್ರೀಕೃತವಾಗಿರ್ಬೇಕಂದ್ರೆ ಅನೇಕ ವಿಭಿನ್ನವಾದ ಈ ಮೌಲ್ಯಮಾಪನದ ಪದ್ಧತಿಗಳು ವಿಧಾನಗಳು ಅದರ ಮೇಲೆ ಕೇಂದ್ರೀಕೃತ ಆಗ್ಬೇಕು ಇದಕ್ಕೆ ಹಿಂದೆ ಅದಾಗಿರ್ಲಿಲ್ವೇ ಖಂಡಿತ ಆಗಿತ್ತು ಬಟ್ ಅವಾಗೆಲ್ಲ ಬರೀ ಪರೀಕ್ಷೆಗೇನೆ ಅದು ಸೀಮಿತವಾಗಿತ್ತು ಈಗ ಈ ಬದಲಾವಣೆಯಲ್ಲಿ ಹೇಳೋದೇನು ಅಂದ್ರೆ ನಾವು ಯಾವುದೇ ಮೌಲ್ಯಮಾಪನದ ಪದ್ಧತಿಯನ್ನಾಗ್ಲಿ ಅದಕ್ಕೆ ಸಂಬಂಧಪಟ್ಟ ವಿಧಾನಗಳನ್ನಾಗ್ಲಿ ನಾವು ಆಯೋಜನೆ ಮಾಡಿದಾಗ ಯೋಜಿಸಿದಾಗ ತಯಾರಿಸಿದಾಗ ಬಹಳ ಮುಖ್ಯವಾದ ಅಂಶ ದ ಇಂಪಾರ್ಟೆಂಟ್ ಪಾಯಿಂಟ್ ದೇ ಶುಡ್ ಪಾಸಿಟಿವ್ಲಿ ಇಂಪ್ಯಾಕ್ಟ್ ಸ್ಟೂಡೆಂಟ್ ಅಚೀವ್ಮೆಂಟ್ ವಿದ್ಯಾರ್ಥಿಗಳ ಕಲಿಕೆ ವಿದ್ಯಾರ್ಥಿಗಳ ಒಂದು ಸಾಧನೆಯ ಮೇಲೆ ಪ್ರಭಾವ ಬೀರುವಂತಹ ಅದರಲ್ಲಿ ಮುಖ್ಯ ಪಾತ್ರ ವಹಿಸುವಂತಹ ಮೌಲ್ಯಮಾಪನ ಪದ್ಧತಿಗಳನ್ನ ನಾವು ನಮ್ಮ ಮುಂದಿನ ದಿನಗಳಿಗೆ
ನಾವು ತಯಾರಿಸ್ಕೋಬೇಕು. ಇನ್ನು ಈ ದೃಷ್ಟಿಯಿಂದ ನೋಡಿದಾಗ ನಮ್ಮ ದೂರದೃಷ್ಟಿಯ ಒಂದು ಅಂಶಗಳಲ್ಲಿ ಮುಖ್ಯವಾದದ್ದು ನಾವು ಯಾವ ಉದ್ದೇಶದಿಂದ ಈ ಶೈಕ್ಷಣಿಕ ಮೌಲ್ಯಮಾಪನ ಮಾಡಬೇಕು ಅಂತ. ಮೊದಲೆಲ್ಲ ಹೇಳ್ತಾ ಇದ್ದ ಪ್ರಕಾರ ಟ್ರೆಡಿಷನಲಿ ನೋಡಿದಾಗ ನಾವು ಪರೀಕ್ಷೆ ಮಾಡಬೇಕು, ಅಂಕಗಳನ್ನ ಕೊಡಬೇಕು, ಯಾರು ಎಷ್ಟಕ್ಕೆ ಕಂಪ್ಯಾರಿಟಿವ್ ಆಗಿ ಚೆನ್ನಾಗಿ ತೆಗ್ದಿದ್ದಾರೆ ಚೆನ್ನಾಗಿ ತೆಗ್ದಿಲ್ಲ. ಆದ್ರೆ ಈ ಒಂದು ಬದಲಾವಣೆಯಲ್ಲಿ ಹೇಳೋದೇನು ಅಂದ್ರೆ ಮೂರು ಮುಖ್ಯ ಉದ್ದೇಶ ಇರಬೇಕು. ಅದ್ರಲ್ಲಿ ಮೊದಲನೇದು ಟು ಅಸಿಸ್ಟ್ ಲರ್ನಿಂಗ್, ಅಂದ್ರೆ ಮೌಲ್ಯಮಾಪನ ಕಲಿಕೆಗೆ ಸಹಾಯಕಾರಿಯಾಗಿರ್ಬೇಕು. ಕಲಿಕೆ ಆದ್ಮೇಲೆ ಮಾಡೋ ಮೌಲ್ಯಮಾಪನಕ್ಕಿಂತ ಕಲಿಕೆಗೆ ಸಹಾಯಕಾರಿ ಆಗುವಂತಹ ಮೌಲ್ಯಮಾಪನ ಮಾಡ್ಬೇಕು ಅಂತನ್ನೋದು, ಅದು ನಮ್ಗೆಲ್ಲ ಗೊತ್ತಿರುವಂತದ್ದು. ಅದನ್ನೇ ರೂಪಣಾತ್ಮಕ ಮೌಲ್ಯಮಾಪನ ಅಂತ ಕರಿತೀವಿ, ಫಾರ್ಮೆಟಿವ್. ಅಫ್ ಕೋರ್ಸ್ ಎರಡನೇದ್ ಇದ್ದೇ ಇದೆ, ಅವರ ಸಾಧನೆಯನ್ನ ನಾವು ಮೌಲ್ಯಮಾಪನ ಮಾಡುವಂತದ್ದು, ಸಮೇಟಿವ್. ಇನ್ನು ಈ ಮೂರನೇದ್ ಇದೆಯಲ್ಲ, ಇದನ್ನು ನಾವು ಗಮನಕ್ಕೆ ತಗೊಂಡಿರ್ಲಿಲ್ಲ, ಇದು ಬಹಳ ಮುಖ್ಯ. ಟು ಎವಾಲ್ಯೂಯೇಟ್ ದ ಪ್ರೋಗ್ರಾಮ್, ನಮ್ಮ ಇಡೀ ಶೈಕ್ಷಣಿಕ ಕಾರ್ಯಕ್ರಮಗಳು ಏನೇನ್ ನಡೀತಿದೆ ಅದರ ಮೌಲ್ಯಮಾಪನವು ಜೊತೆ ಜೊತೆಯಲ್ಲಿ ಆಗ್ಬೇಕು. ಅವಾಗ್ಲೇ ನಮ್ಗೆ ನಾವು ಬದಲಾವಣೆಗಳನ್ನ ಸುಲಭವಾಗಿ ತಂದು ಅದನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಈ ಹಿನ್ನೆಲೆಯನ್ನ ಇಟ್ಕೊಂಡು ಅಂದ್ರೆ 2005 ಮೌಲ್ಯಮಾಪನಕ್ಕೆ ಬದಲಾವಣೆಗಳನ್ನ ಶಿಫಾರಸು ಮಾಡಲಾಗಿದೆ, ಅಲ್ಲಿಂದ ಅದು ಅಳವಡಿಸಿಯಾಗಿದೆ, ದೇಶಾದ್ಯಂತ ನಾವು ಅದನ್ನ ಈಗಾಗ್ಲೇ ಅನುಸರಿಸ್ತಾನೂ ಇದ್ದೀವಿ. ಆದ್ರೂ ಸಹ ಇನ್ನು ಎಲ್ಲೋ ನಮಗೆ ಇದರ ಕೊರತೆ ಇದೆ. ನಾವು ತುಂಬಾ ಅದನ್ನ ತೃಪ್ತಿಕರವಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬರಲ್ಲ. ಆದ್ರಿಂದ ಅನೇಕ ಇದಕ್ಕೆ ಸಂಬಂಧಪಟ್ಟ ಸಂಶೋಧನೆಗಳು, ಅನೇಕ ತಜ್ಞರು ಅವರ ಅಭಿಪ್ರಾಯಗಳನ್ನ ನೋಡೋಣ. ಹೇಗಿರ್ಬೇಕು ಬದಲಾವಣೆ ಅನ್ನೋದನ್ನು ಅವ್ರು ಏನ್ ಹೇಳ್ತಾರೆ. ಸೊ ಎ ಫ್ರೇಮ್ ವರ್ಕ್ ಫಾರ್ ಥಿಂಕಿಂಗ್ ಅಬೌಟ್ ಫ್ಯೂಚರ್ ಅಸೆಸ್ಮೆಂಟ್, ಇಲ್ಲಿಂದ ನಾವು ಮುಂದಕ್ಕೆ ಹೋಗಿ ಬದಲಾವಣೆ ತರ್ಬೇಕಾದ್ರೆ ಏನಾಗ್ಬೇಕು ಅಂತ. ಅದರಲ್ಲಿ ಬಹಳ ಮುಖ್ಯವಾಗಿ ಕೇಳಿ ಬರುವಂತಹ ಇಬ್ರು ಮೇಧಾವಿಗಳ ಹೆಸರಂದ್ರೆ ಜೇಮ್ಸ್ ಡಬ್ಲ್ಯೂ ಪೆಲೆಗ್ರಿನೊ ಮತ್ತು ನೌಮಿ ಚುಡೋವ್ಸ್ಕಿ ಅಂತನ್ಬಿಟ್ಟು. ಅವರು ಒಂದು ಮೌಲ್ಯಮಾಪನದ ತ್ರಿಭುಜ ಅಂತ ಕೊಟ್ಟಿದ್ದಾರೆ. ನಾವು ಎವ್ಯಾಲ್ಯೂಯೇಷನ್ ಅಪ್ರೋಚ್ ಅಂತಾಗ ಅದನ್ನ ನಾವು ಬಳಸಿದೀವಿ ಇಲ್ಲ ಅಂತಲ್ಲ. ಈಗ ಕಾಂಟೆಂಟ್, ವಾಟ್ ಆಸ್ಪೆಕ್ಟ್, ಆಬ್ಜೆಕ್ಟಿವ್ಸ್, ವೈ ಆಸ್ಪೆಕ್ಟ್, ಎವಿಡೆನ್ಸ್ಗೆ, ಲರ್ನಿಂಗ್ ಎಕ್ಸ್ಪೀರಿಯನ್ಸ್, ಆ ತರದ ಈಗಾಗಲೇ ನಮ್ಗೆ ಗೊತ್ತಿದೆ. ಎವ್ಯಾಲ್ಯೂಯೇಷನ್ ಟ್ರಯಾಂಗಲ್ ಅಂತ ಕರೆದಿದ್ವಿ. ಇವರು ಇದನ್ನ ಇನ್ನೂ ಸ್ವಲ್ಪ ಅದನ್ನ ಬದಲಾವಣೆ ಮಾಡಿ ಮಾಡಿಫೈ ಮಾಡಿ ಏನು ಒಂದು ಶಿಫಾರಸು ಮಾಡಿದ್ದಾರೆ ಅಂದ್ರೆ ಅದನ್ನು ಸಹ ಅಸೆಸ್ಮೆಂಟ್ ಟ್ರಯಾಂಗಲ್. ಮೂರ್ ಅಂಶ ಇದ್ದೇ ಇರಬೇಕು. ಫಸ್ಟ್ ಒಂದ್ ನೋಡಿ, ಕಾಗ್ನಿಷನ್, ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು. ನಾವು ಜ್ಞಾನ ಅಂದ್ರೆ ಮಗು ಅದನ್ನ ಒಂದು ನಾಲೆಜ್ ಲೆವೆಲ್ ಅಲ್ಲಿ ಕಂಠಪಾಠ ಮಾಡಿನೋ, ತರಗತಿಯಲ್ಲಿ ಅದನ್ನ ಸಾಕಷ್ಟು ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ ಅಲ್ಲಿ ಅದನ್ನ ಬರೆಯೋದಷ್ಟಕ್ಕೆ ಸೀಮಿತ ಆಗ್ಬಾರ್ದು. ಮಕ್ಕಳು ಕಲಿಕೆ ಹೆಂಗ್ ಉಂಟು ಮಾಡ್ಕೋತಾರೆ ಅಂದ್ರೆ ಜ್ಞಾನವನ್ನ ಹೇಗೆ ಅವರು ಕಟ್ಕೋತಾರೆ ಅದ್ರದ್ದು ಅಸೆಸ್ಮೆಂಟ್ ಆಗ್ಬೇಕು. ಕಲಿಕೆ ಹೇಗ್ ಆಗ್ತಿದೆ ಆ ಸಂದರ್ಭದಲ್ಲೇ ಅಸೆಸ್ಮೆಂಟ್ ಆಗ್ಬೇಕು. ಸೊ ನಾಲೆಜ್ ಅಂಡ್ ಲರ್ನಿಂಗ್ ಪ್ಲೇ ಎ ಡಾಮಿನೆಂಟ್ ರೋಲ್ ಹಿಯರ್. ಸೊ ಇಟ್ಸ್ ನಾಟ್ ಮಿಯರ್ಲಿ ರೀಪ್ರೊಡ್ಯೂಸಿಂಗ್ ದ ನಾಲೆಜ್, ಇಟ್ ಈಸ್ ಅಗೇನ್ ಕನ್ಸ್ಟ್ರಕ್ಟಿಂಗ್ ದ ನಾಲೆಜ್. ಆರ್ ವಿ ಡೂಯಿಂಗ್ ಅಸೆಸ್ಮೆಂಟ್ ಇನ್ ದಟ್ ಡೈರೆಕ್ಷನ್? ದಟ್ ಹ್ಯಾಸ್ ಟು ಬಿ ಫೋಕಸ್ಡ್. ಅಂಡ್ ಸೆಕೆಂಡ್ ಪಾಯಿಂಟ್ ಇಸ್ ಅಬ್ಸರ್ವೇಷನ್. ಅಬ್ಸರ್ವೇಷನ್ ಆರ್ ದ ಟಾಸ್ಕ್ಸ್ ಅಂಡ್ ಸಿಚುವೇಶನ್ಸ್ ವೇರ್ ವಿ ಹ್ಯಾವ್ ಟು ಡೂ ದಿ ಅಸೆಸ್ಮೆಂಟ್ ಆಫ್ ಕನ್ಸ್ಟ್ರಕ್ಷನ್ ಆಫ್ ನಾಲೆಜ್. ಅಂದ್ರೆ ಜ್ಞಾನದ ಕಲಿಕೆ ಏನಿದೆ, ರಚನೆ ಏನಿದೆ, ಅದು ಹೇಗಾಗ್ತಿದೆ, ಎಷ್ಟು ಸಂಪೂರ್ಣವಾಗಿದೆ, ತೃಪ್ತಿಕರವಾಗಿದೆ ಇತ್ಯಾದಿ ನಾವು ಒಂದು ಮೌಲ್ಯಮಾಪನ ಮಾಡ್ಬೇಕಾದ್ರೆ ಅದಕ್ಕೆ ತಕ್ಕನಾದ ಸಂದರ್ಭಗಳು ಯಾವುದು, ತಕ್ಕನಾದ ಕಾರ್ಯಗಳು ಯಾವುದು, ಅದನ್ನ ನಾವು ಪ್ಲಾನ್ ಮಾಡ್ಬೇಕಾಗುತ್ತೆ. ಇನ್ನು ಮೂರನೇದು, ಹೆಚ್ಚು ಕಮ್ಮಿ ನಾವು ಇದನ್ನ ಹೆಚ್ಚು ಮಾಡ್ತಿರ್ಲಿಲ್ಲ ಅಂತಲೇ ಹೇಳ್ಬೇಕು, ಇಂಟರ್ಪ್ರಿಟೇಷನ್, ಅರ್ಥೈಸುವಿಕೆ. ನಾವು ಜ್ಞಾನದ ಕಲಿಕೆಯನ್ನ ಹೇಗ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ಸಂದರ್ಭಗಳಲ್ಲಿ ಮತ್ತು ಕಾರ್ಯಗಳ ಮೂಲಕ ವೀಕ್ಷಣೆ ಮಾಡಿದ್ಮೇಲೆ ಅದನ್ನ ಅರ್ಥೈಸುವಿಕೆ ಮಾಡೋದು ಬಹಳ ಪ್ರಮುಖವಾದ ಒಂದು ಅಂಶ ಆಗುತ್ತೆ. ಹೇಗ್ ಮಾಡ್ಬೇಕು ಅನ್ನೋದನ್ನ ನಾನಿಲ್ಲಿ ಎಲಾಬರೇಟ್ ಮಾಡಿ ಮಾತಾಡಕ್ ಆಗಲ್ಲ, ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ.
ಬಟ್ ಅದು ಬಹಳ ಮುಖ್ಯ ಆಗುತ್ತೆ. ಸುಮ್ನೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಇಷ್ಟು ಮಾರ್ಕ್ ಬಂತು ಪರ್ಸೆಂಟೇಜ್ ಇಷ್ಟು ಅಂತ ಅಷ್ಟೇ ಹೇಳ್ಬಿಟ್ರೆ ಸಾಕಾಗಲ್ಲ. ಅದನ್ನ ಬೇರೆ ರೀತಿಯಲ್ಲಿ ಮಗುವಿನ ಕಲಿಕೆಗೆ ಅನುಕೂಲ ಆಗೋ ರೀತಿಯಲ್ಲಿ ಅರ್ಥೈಸ್ಬೇಕು ಅನ್ನೋದು ಮೂರನೇ ಅಂಶ. ಸೊ ಮೂರು ಆ ಒಂದು ತ್ರಿಭುಜದ ಅಂಶಗಳು ಯಾವ್ದಂದ್ರೆ ಕಾಗ್ನಿಷನ್, ಜ್ಞಾನ, ಅಬ್ಸರ್ವೇಷನ್, ವೀಕ್ಷಣೆ, ಇಂಟರ್ಪ್ರಿಟೇಷನ್, ಅರ್ಥೈಸುವಿಕೆ. ಸೊ ಈ ನಿಟ್ಟಿನಲ್ಲಿ ಮುಂದಕ್ಕೆ ಹೋಗೋಣ. ಈ ಮೂರು ಅಂಶಗಳು ನಮಗೆ ಸಂಪೂರ್ಣ ಹೊಸದು ಅಂತ ಏನಲ್ಲ, ಆದ್ರೆ ಆ ದೃಷ್ಟಿಕೋನದಿಂದ ನಾವು ಮುಂದುವರಿಸ್ಬೇಕಾಗಿರೋದು ಇಂಪಾರ್ಟೆಂಟ್. ಅದನ್ನ ನಾವು ಅಳವಡಿಸ್ಕೋಬೇಕು. ವಿ ಹ್ಯಾವ್ ಟು ಫಾಲೋ ದೆಮ್ ಅಂಡ್ ಡಿಸೈನ್ ಎ ಮಾಡೆಲ್ ಫಾರ್ ಫ್ಯೂಚರ್ ಅಸೆಸ್ಮೆಂಟ್. ಸೊ ಇದಲ್ಲದೆ ಈ ಒಂದು ಮೌಲ್ಯಮಾಪನದ ಬದಲಾವಣೆಗಳು ತರಬೇಕಾದ್ರೆ ನಮಗೆ ಅನೇಕ ಅಂಶಗಳು, ಪ್ರಮುಖ ಅಂಶಗಳು ಮಾರ್ಗದರ್ಶನ ನೀಡುತ್ತೆ. ಅದರ ಆಧಾರದ ಮೇಲೆ ನಾವು ಈ ಬದಲಾವಣೆಗಳನ್ನ ನಾವು ಆಯೋಜನೆ ಮಾಡಿದಾಗ ನಮಗೆ ಅದು ಹೆಚ್ಚು ಫಲಕಾರಿ ಆಗುತ್ತೆ. ವಿಚ್ ಆರ್ ದೋಸ್ ಕನ್ಸಿಡರೇಷನ್ಸ್? ದ ವೆರಿ ಫಸ್ಟ್ ಒನ್, ಕ್ಯಾನ್ ಮೂವ್ ಟು ದ ನೆಕ್ಸ್ಟ್ ಸ್ಲೈಡ್ ಸುನಿಲ್ ಸರ್. ದ ವೆರಿ ಫಸ್ಟ್ ಒನ್ ಇಸ್ ಅಬೌಟ್ ದ ಕರಿಕ್ಯುಲಮ್ ರಿಫಾರ್ಮ್ಸ್. Curriculum reforms and assessment reforms have to go parallel because they are two faces of the same coin. So vision for the curriculum reforms, that is for the 21st century, we have shifted from teaching to learning, and especially in children we not only want them to learn but learning to learn, learning for life, not just this period, this month or this year, it's for life. And the teaching culture, teacher as a facilitator. And lastly, the new evolving curriculum, the content of the curriculum, the objectives of the curriculum. So whatever changes are happening in the curriculum reforms, we have to actually incorporate simultaneous changes in assessment also. So that is one factor which guides our assessment reforms. Somebody is raising the hands. It's okay, madam. We'll take questions later. Oh, after you I'll continue. So, about the various factors to be considered for curriculum assessment reforms, the first one is curriculum reforms. And then, so apart from this curriculum reforms, we do have many factors. That is the inclusive education. We know children, now we have inclusive education as the main policy of our 21st century education. All types of children with all special needs, both needs related to the physical aspects as well as the learning needs, they all are in the same classroom. So are we designing our assessment for such inclusiveness in the classroom? ತರಗತಿಗಳಲ್ಲಿ ಈ ಎಲ್ಲ ವಿಶೇಷವಾದ ಅಗತ್ಯತೆ ಇರುವಂತಹ ಮಕ್ಕಳಿರುವಾಗ ನಮ್ಮ ಒಂದು ಬೋಧನೆ, ಅವರಲ್ಲಾಗೋ ಕಲಿಕೆ ಹಾಗೂ ಮೌಲ್ಯಮಾಪನ ಪದ್ಧತಿಗಳು ಅವ್ರಿಗೆಲ್ರಿಗೂ ಅನುಕೂಲಕರವಾಗಿರೋ ಹಾಗೆ ಇದೆಯಾ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೊಂಡು ಈ ಪದ್ಧತಿಗಳನ್ನ ನಾವು ಬದಲಾವಣೆ ತರಬೇಕು. ಅದೇ ಅವಾಗಲೇ ಹೇಳಿದಂಗೆ ನಾಟ್ ಒನ್ ಸೈಜ್ ಫಿಟ್ಸ್ ಆಲ್ ಅಂತನ್ಬಿಟ್ಟು ಕಲಿಕೆಗೂ ಸಂಬಂಧಪಟ್ಟದ್ದು, ಹಾಗೇನೆ ಮೌಲ್ಯಮಾಪನಕ್ಕೂ ಸಂಬಂಧಪಟ್ಟದ್ದು. ನಾವು ಒಂದೇ ಕ್ವಶನ್ ಪೇಪರ್ ಕೊಟ್ಬಿಡ್ತೀವಿ ಎಲ್ಲಾರ್ಗೂ, ಒಂದೇ ತರ ಪ್ರಶ್ನೆ ಕೇಳ್ಬಿಡ್ತೀವಿ ಎಲ್ಲಾರ್ಗು. ಸೊ ಈ ಒಂದು ಪದ್ಧತಿಯಿಂದ ಆ ಮಗುವಿನ ಕಲಿಕೆ ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರ ಮೇಲೆ ಬದಲಾವಣೆ ಮಾಡ್ಕೋಬೇಕು. ಮತ್ತೆ ಬಹಳ ಮುಖ್ಯವಾದ 21ನೇ ಶತಮಾನಕ್ಕೆ ಮಾತಾಡ್ತಿರೋ ಅಂಶ ಯಾವುದು ಅಂದ್ರೆ ಈಕ್ವಿಟಿ ಕನ್ಸರ್ನ್ಸ್. ನಾವು ಸಮಾನತೆ ಅಂದ್ರೆ ಎಲ್ರಿಗೂ ಸಮನಾಗಿ ಹಂಚಿ ಅಂತಿದ್ವಿ, ಈಗ ಸಮತೆಯನ್ನ ತರಬೇಕು ಅಂತ ಹೇಳ್ತಾರೆ. ಈಕ್ವಾಲಿಟಿ ಯಸ್ ವಿ ಹ್ಯಾವ್ ಡನ್, ಬಟ್ ಗೋ ಫಾರ್ ಈಕ್ವಿಟಿ. ಆ ಚಿತ್ರನೇ ಅದರ ಅರ್ಥವನ್ನ ಹೇಳುತ್ತೆ. ಸೊ ಹಣ್ಣು ಎಟ್ಕಲ್ಲ ಅಂದಾಗ ಎಲ್ರಿಗೂ ಒಂದೇ ತರ ಸಹಾಯ ಮಾಡೋದು ಫಲಕಾರಿ ಆಗಲ್ಲ. ಅವ್ರವ್ರಿಗೆ ಅಗತ್ಯ ಇರುವಂತಹ ನಾವೊಂದು ಮಾರ್ಗದರ್ಶನ ಕೊಟ್ರೆ ಅಥವಾ ಸಹಾಯ ಮಾಡಿದ್ರೆ ಅದು ಅವ್ರಿಗೆ ತಲುಪತ್ತೆ ಅನ್ನೋ ಅರ್ಥದಲ್ಲಿ ನಮ್ಮ ಮೌಲ್ಯಮಾಪನನೂ ಎಲ್ರನ್ನೂ ತಲುಪೋ ರೀತಿಯಲ್ಲಿ ಇರಬೇಕು ಅಂತ.
ಮತ್ತೆ so we have to keep all these factors and there are many more I am only presenting a few here so we'll have to design the reforms in assessment sunil avre change maadi ಈ ಕೊನೆಯ ಅಂಶ ನಾನು ನಿಮ್ ಗಮನಕ್ಕೆ ತರಬೇಕಾಗಿರೋದೇನು ಅಂದ್ರೆ ನಮ್ಮ ಇಡೀ ನಮ್ಮ ಈ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಮೌಲ್ಯಮಾಪನ ಮಾಡುವಾಗ ಈ ತಪ್ಪು ಗ್ರಹಿಕೆಗಳು ಮಿಸ್ಕನ್ಸೆಪ್ಷನ್ಸ್ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಇದರ ಬಗ್ಗೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಈ ಮಿಸ್ಕನ್ಸೆಪ್ಷನ್ಸ್ ಅಥವಾ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ಸ್ ಏನಿದೆ ಅದನ್ನೂ ನಾವು ಪರೀಕ್ಷೆ ಮಾಡಿ ಮಾಪನ ಮಾಡಿ ಮೌಲ್ಯಮಾಪನ ಮಾಡಿ ಮಗು ಕಲಿಯೋ ಹಾಗೆ ಮಾಡಿದ್ರೆ ಮಗುವಿನ ಕಲಿಕೆ ಸ್ಪಷ್ಟವಾಗಿ ಆಗತ್ತೆ ಪರಿಣಾಮಕಾರಿಯಾಗಿ ಆಗುತ್ತೆ ಯಾಕಂದ್ರೆ ಅವ್ರು ಹಿಂದಿನಿಂದ ಪಡ್ಕೊಂಡ್ ಬಂದಿರೋ ಆ ತಪ್ಪು ಗ್ರಹಿಕೆಗಳನ್ನ ಹಾಗೆ ಉಳಿಸ್ಕೊಂಡು ನಾವು ಮುಂದುವರೆಸಿದ್ರೆ ಖಂಡಿತ ವಿದ್ಯಾರ್ಥಿಗಳಿಗೆ ಆ ಕಲಿಕೆ ಪರಿಣಾಮಕಾರಿಯಾಗಿ ಆಗಲ್ಲ ಹಾಗಾಗಿ ಈ ಒಂದು ಅಂಶವನ್ನ ಒತ್ತಿ ಹೇಳೋದಾದ್ರೆ ಈಗಿನ ಪ್ರಸ್ತುತ ನಮ್ಮ ಮೌಲ್ಯಮಾಪನ ಪದ್ಧತಿಗಳಲ್ಲಿ ನಾವು ವಿದ್ಯಾರ್ಥಿಗಳ ಈ ತಪ್ಪು ಗ್ರಹಿಕೆಗಳನ್ನ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ಸ್ ಅಂಡ್ ಮಿಸ್ಕನ್ಸೆಪ್ಷನ್ಸ್ ಅನ್ನ ನಾವು ಪರೀಕ್ಷೆ ಮಾಡ್ತಿಲ್ಲ ಹಾಗಾಗಿ ಎಷ್ಟೋ ಟೀಚರ್ಸ್ ಹೇಳ್ತಾರೆ ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಎಷ್ಟು ಸರ್ತಿ ಹೇಳ್ಕೊಟ್ಟಿದ್ದೀನಿ ಯಾಕೆ ಮಗುಗೆ ಅರ್ಥ ಆಗಿಲ್ಲ ಅಂತ ಸೊ ಅದ ಕಾರಣ ಅವರ ಪೂರ್ವಗ್ರಹಗಳು ಅಂತ ಹೇಳ್ತೀವಲ್ಲ ಹಿಂದೆ ಅವರು ಕಲಿತು ಬಂತ ಕಲ್ಪನೆಗಳಲ್ಲಿ ಏನೋ ದೋಷ ಇರುತ್ತೆ ಸೊ ಇವುಗಳನ್ನ ನಾವು ಮೌಲ್ಯಮಾಪನ ಮಾಡೋ ರೀತಿಯಲ್ಲಿ ಬದಲಾವಣೆಗಳನ್ನ ನಾವು ತಂದುಕೋಬೇಕಾಗುತ್ತೆ ಸೊ ಇವೆಲ್ಲ ಕಾರಣಗಳು ಉಂಟು ನಾನು ಪ್ರಾರಂಭ ಮಾಡಿದಾಗ ಏನು ಒಂದು ಶಿಫಾರಸು ನಮ್ಮ NCF 2005 ಮಾಡಿತ್ತು ಮತ್ತೆ ಯಾಕೆ ಮಾಡಿತ್ತು ಮತ್ತೆ ಯಾವ್ಯಾವ ಅಂಶಗಳು ನಮ್ಮ ಹೊಸ ಬದಲಾವಣೆಗೆ ಅಗತ್ಯ ಇದೆ ಅನ್ನೋದನ್ನ ಚರ್ಚೆ ಮಾಡಿದ್ದೀವಿ ಈಗ ಈ ಒಂದು ಮಿಸ್ಕನ್ಸೆಪ್ಷನ್ಸ್ ಬಗ್ಗೆ ಒಂದು ಸಣ್ಣ ವಿಡಿಯೋ ಇದೆ ತಾವು ನೋಡಿ ಇದು ಗಣಿತದ ಒಂದು ಸಣ್ಣ ಅಂಶದ ಬಗ್ಗೆ ಹೇಗೆ ಬೇರೆ ಬೇರೆ ಅವ್ರು ಬೇರೆ ಬೇರೆ ರೀತಿ ತಪ್ಪು ಗ್ರಹಿಕೆಗಳನ್ನ ಮಾಡ್ಕೊಂಡಿರ್ತಾರೆ ಅಂತ ಸೊ ಇದನ್ನ ವಿಡಿಯೋ ಪ್ಲೇ ಮಾಡ್ತಾರೆ ನೋಡಿ ಓಕೆ ಇವರು 25 5 ಜನ ಹಂಚ್ಕೋಬೇಕಾದ್ರೆ ಯಾ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ ಒಬ್ಬೊಬ್ಬರಿಗೆ 5 ಬರುತ್ತೆ ಅಂತ ಹೇಳ್ತಾರೆ ಅದಕ್ಕೆ ಅವ್ರ ಎದುರು ಕೂತಿರೋರು ಇನ್ನಿಬ್ರು ಇಲ್ಲ ಇಲ್ಲ 5 ಬರಲ್ಲ 14 ಬರುತ್ತೆ ಅಂತ ಹೇಳ್ತಾರೆ 25 ರೂಪಾಯಿಗಳನ್ನ 5 ಜನಕ್ಕೆ ಹಂಚಿದ್ರೆ ಒಬ್ಬೊಬ್ಬರಿಗೆ 14 ಹೇಗ್ ಬರುತ್ತೆ ಅದಕ್ಕೆ ನಾನ್ ಮಾಡ್ ತೋರಿಸ್ತೀನಿ ಅಂತ ಈಗ ಒಬ್ಬೊಬ್ರು ಮಾಡ್ ತೋರಿಸ್ತಾರೆ ಸರಿಯಾಗಿ ಹೇಳಿದವರು ಇವರು 25 ಭಾಗಿಸಿದ್ರೆ 5 5 25 5 5 25 ಸೊ ದಟ್ ಈಸ್ ಎಕ್ಸ್ಪ್ಲೈನಿಂಗ್ But the others who have misunderstood the idea, you just see how they are doing. ಅವ್ರು ಹೇಗ್ ಮಾಡ್ತಾರೆ ನೋಡಿ 25 ಭಾಗಿಸೋದು ಅಂದ್ರೆ ಅವ್ರು ಮಾಡ್ತಿರೋ ತಪ್ಪನ್ನ ಗಮನಿಸಿ 5 1 5 0 ತಗೊಂಡ್ರು 2 ಕೆಳಗಿಳಿಸ್ಕೊಂಡು 5 4 20 ಅಂದ್ರೆ 25 ಜನಕ್ಕೆ ಹಂಚಿದಾಗ ಒಬ್ಬೊಬ್ಬರಿಗೆ 14 ಬರುತ್ತೆ ಅಂತ ಇಲ್ಲಿ ಅವ್ರು ಮಾಡಿರೋ ತಪ್ಪು ಭಾಗಾಕಾರದಲ್ಲಿ ಹೇಗ್ ಮಾಡಿದ್ದಾರೆ ಅಂತ ಇದು ಶಿಕ್ಷಕರು ಗಮನಿಸಬೇಕಾಗಿರುವ ಮುಖ್ಯ ಅಂಶ ಯಾಕವರು ಆ ತಪ್ಪನ್ನ ಮಾಡಿದ್ದಾರೆ ಕಾರಣಗಳೇನು ಅನ್ನೋದನ್ನ ವಿಶ್ಲೇಷಣೆ ಮಾಡ್ಕೋಬೇಕಾಗುತ್ತೆ ಮೈಥಿಲಿ ಮೇಡಮ್ ಆಗ್ಲೇ ಆಕ್ಷನ್ ರಿಸರ್ಚ್ ಬಗ್ಗೆ ಹೇಳಿದ್ರು ಇಂತಹ ಸಂದರ್ಭಗಳೇ ಆಕ್ಷನ್ ರಿಸರ್ಚ್ಗೆ ಬೇಕಾಗಿರುವಂತಹ ಈ ಸಮಸ್ಯೆಗಳು ಸಂಶೋಧನಾ ಸಮಸ್ಯೆ ಇವರು ಗುಣಾಕಾರದಲ್ಲಿ ತೋರಿಸ್ತಿದ್ದಾರೆ ಅದು ತಪ್ಪೆ ಇನ್ನು ಮೂಲಭೂತವಾದ ಸಂಕಲನದಿಂದ ಏನ್ ತಪ್ಪು ಮಾಡ್ತಿದ್ದಾರೆ ನೋಡಿ ಅವ್ರು ಮೊದಲು ಒನ್ಸ್ ಪ್ಲೇಸ್ ಏಕ ಸ್ಥಾನದಲ್ಲಿ 4 4 8 20 ಹೋಗ್ತಾರೆ 21 22 23 24 25 ಸಂಕಲನದಲ್ಲೂ ಪರಿಕಲ್ಪನೆಗಳ ತಪ್ಪು ಗ್ರಹಿಕೆ ಹೇಗಾಗಿರುತ್ತೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ ಮಿಸ್ಕನ್ಸೆಪ್ಷನ್ಸ್ ನಾನು ಹೇಳ್ತಾ ಇದ್ದಿದ್ದ ಅಂಶ ಏನಂದ್ರೆ ಮೌಲ್ಯಮಾಪನ ಬದಲಾವಣೆ ತರಬೇಕಾದ್ರೆ
ನಾವು ಅನೇಕ ಅಂಶಗಳನ್ನ ಗಮನಿಸಬೇಕು. ಅದರಲ್ಲಿ ಒಂದು ಪ್ರಮುಖ ಅಂಶ ವಿದ್ಯಾರ್ಥಿಗಳ ತಪ್ಪು ಗ್ರಹಿಕೆಗಳು. ಅದರ ಮೌಲ್ಯಮಾಪನ ಹೇಗ್ ಮಾಡೋದು, ಅದನ್ನ ಹೇಗೆ ವಿದ್ಯಾರ್ಥಿಗಳ ಕಲಿಕೆಗೆ ನಾವು ಬಳಸ್ಕೋಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಮಿಸ್ಕನ್ಸೆಪ್ಷನ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಆಕ್ಟಿವಿಟಿ ಇದೆ, ನಾವು ಮಾಡಬಹುದು ಅದನ್ನ. ಇಂಟ್ರಾಕ್ಟಿವ್ ಸೆಷನ್ ವಿ ಡೂ ಹ್ಯಾವ್ ಫಾರ್ ದಟ್ ಯು ವಿಲ್ ಹ್ಯಾವ್ ಟು ಐ ವಿಲ್ ಟೆಲ್ ದಟ್ ಓರಲಿ ಪಾರ್ಟಿಸಿಪೆಂಟ್ಸ್ ಕ್ಯಾನ್ ಯು ಆಲ್ ಪ್ಲೀಸ್ ನೋಟ್ ಡೌನ್. ದಯವಿಟ್ಟು ನೀವೆಲ್ಲ ಇದನ್ನ ಗಮನಿಸಿ. ನೀವೆಲ್ಲ ಗೂಗಲ್ಗೆ ಹೋಗ್ಲಿಕ್ಕೆ ಆಗತ್ತಾ? ಬಿಂದು, ಇಸ್ ಇಟ್ ಪಾಸಿಬಲ್ ಟು ಡೂ ದಿಸ್ ನೌ ಆರ್ ಶಾಲ್ ಐ ಡೈರೆಕ್ಟ್ಲಿ ಡಿಸ್ಕಸ್? What would you like them to do, madam? Actually, they have to go back to Google and search for menti.com. They will get this question and answer it. Sure, we can try, madam. Shall we try? Yes. Okay. Next slide, Mahapika. Last slide, illa avratra, sunil atra. Nanu heltini, daivittu participants salpa gamansi. Erad important instruction, ashta. ನೀವು ಲ್ಯಾಪ್ಟಾಪ್ ಅಲ್ಲಿ ಇದ್ರು ಅಥವಾ ನಿಮ್ಮ ಮೊಬೈಲ್ ಅಲ್ಲಿ ಇದ್ರು ಅಲ್ಲಿ ಗೂಗಲ್ಗೆ ಹೋಗಿ, ಗೂಗಲ್ ಸರ್ಚ್ ಗೆ ಹೋಗಿ. ಗೋ ಟು ಗೂಗಲ್ ಸರ್ಚ್ ಅಂಡ್ ದೆನ್ ಎಂಟರ್ www.menti.com. ಅಂದ್ರೆ ಆ ಪಿ ಪಿ ಟಿ ಸ್ಲೈಡ್ ಆ ನೀವ್ ಹೇಳೋದು, ಇದು ಪೂರ್ತಿ ಇಂಟ್ರಾಕ್ಟಿವ್ ಸೆಷನ್ ಪಿಪಿಟಿದು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಗೊತ್ತಾಗುತ್ತೆ ಮ್ಯಾಮ್, ಶೇರ್ ಮಾಡಿ. ಮೇಡಮ್ ನಾನು ಶೇರ್ ಮಾಡ್ತೀನಿ, ಅಲ್ಲಿ ಮೆಂಟಿ ಡಾಟ್ ಕಾಮ್ ಹೋಗ್ಬಿಟ್ಟು ಶೇರ್ ಮಾಡ್ತೀನಿ. ಬಂತ ಸ್ಕ್ರೀನ್? ಬಂತಾ? ಐ ಓಪನ್ ಇಟ್. ಇಲ್ಲ ಮ್ಯಾಮ್, ಬರ್ಲಿಲ್ವಾ? ನೌ ಡಿಡ್ ಯು ಗೆಟ್ ಇಟ್? ಕಾಣಿಸುತ್ತ? ನಾನು ಶೇರ್ ಮಾಡಿದ್ದೀನಿ. ಓಕೆ ಮೇಡಮ್, ನೀವು ಕಂಟಿನ್ಯೂ ಮಾಡಿ. ಈ ಕಾಣಿಸುತ್ತೆ. ಗೋ ಟು ದಟ್ ವೆಬ್ಸೈಟ್ ಮೇಡಮ್. ಎಲ್ಲಿ ಹೊಟ್ಟೆ ಹೋಯ್ತಾ? ಹಲೋ ಮೇಡಮ್, ಯು ಪ್ಲೀಸ್ ಟೆಲ್ ದ ನಂಬರ್ ಮೇಡಮ್ ಆಫ್ಟರ್ ಗೋಯಿಂಗ್ ಟು www.menti.com. ನಂಬರ್ ಏನ್ ಹಾಕ್ಬೇಕು ನಾವು? ಅದ್ರ ಮೇಲೇನೆ ಅಲ್ಲಿ ಬರುತ್ತೆ, ಯು ಆಸ್ ಸುನಿಲ್ ಟು ಶೇರ್ ಇಟ್, ಶೇರ್ ದಟ್ ಇಂಟ್ರಾಕ್ಟಿವ್ ಸೆಷನ್ ಸ್ಲೈಡ್. ಆ ನಂಬರ್ ಇದೆಯಾ ಸುನಿಲ್ ಆ ಮೀಟ್ ಇದ್ನಲ್ಲಿ? ಡಿಸ್ಪ್ಲೇ ಮಾಡಿದ್ದಾರೆ ಇವಾಗ ಮೇಡಮ್, ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ಮೇಡಮ್. ಇದೆ ಅಲ್ವಾ ಮೇಡಮ್? ಹೌದು, 5675 ಅಲ್ಲೇ ಇದೆ, www.menti.com. And the code number is 567572. Hello? ಕೇಳಿಸ್ತಾ ಇದೀನಾ? ಕೇಳಿಸ್ತಿದ್ದೀರಾ ಮೇಡಮ್? ನೀವು ಇನ್ಸ್ಟ್ರಕ್ಷನ್ ಕೊಡಿ ಮೇಡಮ್, ಮಾಡ್ತಾ ಇದ್ದಾರೆ. ಓಕೆ ಓಕೆ, ಲೆಟ್ ದಮ್ ಸ್ಟಾರ್ಟ್. ವಿಚ್ ಟೈಪ್ ಆಫ್ ಅಸೆಸ್ಮೆಂಟ್ ಇಸ್ ರಿಕ್ವೈರ್ಡ್ ಟು ಐಡೆಂಟಿಫೈ ದ ರೀಸನ್ಸ್ ಫಾರ್ ದೇರ್ ಮಿಸ್ಕನ್ಸೆಪ್ಷನ್ಸ್?
ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಈ ತರದ್ದು ಮಿಸ್ಕನ್ಸೆಪ್ಷನ್ಸ್ ಆಗೋ ಸಾಧ್ಯತೆಗಳಿರುತ್ತೆ. ಎಸ್, ಪಾರ್ಟಿಸಿಪೆಂಟ್ಸ್ ಆರ್ ಅಟೆಂಡಿಂಗ್ ಇಟ್, ಮಾಡ್ತಾ ಇದ್ದಾರೆ, ರಿಸಲ್ಟ್ ಅಲ್ಲೇ ತೋರಿಸ್ತಾ ಇದೆ. ಮೇಡಮ್ ಕಂಟಿನ್ಯೂ ಮಾಡ್ತೀರಾ ಅಥವಾ ಟೈಮ್ ಆಗ್ಬಿಡುತ್ತೆ? ಹೌದು, ಎಲ್ಲರೂ ಇದು ಎಂಟರ್ ಮಾಡ ಆಗಿದೆ ಅನ್ಕೋತೀನಿ. ಸುಮಾರು 90 ಅಂಡ್ ಆರ್ಡ್ ಪ್ಲಸ್ ಇಷ್ಟು ಜನ ಮಾಡಿದ್ದೀರಾ. ಕರೆಕ್ಟ್ ಆನ್ಸರ್ ನೋಡೋಣ ಈಗ. ದ ಕರೆಕ್ಟ್ ಆನ್ಸರ್ ಇಸ್ ಓನ್ಲಿ 30% ಆಫ್ ದಮ್ ಹ್ಯಾವ್ ಡನ್ ಇಟ್. ದಟ್ ಈಸ್ ಅದು ಕಡಿಮೆ ಮಾಡ್ಬಿಟ್ರು, ಚೇಂಜ್ ಮಾಡ್ಕೊಂಡ್ಬಿಟ್ರು. ಆಮೇಲೆ ಇಟ್ ಈಸ್ ಡಯಾಗ್ನೋಸ್ಟಿಕ್ ಟೆಸ್ಟ್ ದಟ್ ವಿ ಯೂಸ್ ಟು ಟೆಸ್ಟ್ ಆರ್ ಐಡೆಂಟಿಫೈ ದ ಮಿಸ್ಕನ್ಸೆಪ್ಷನ್ಸ್ ದ ರೀಸನ್ಸ್ ಫಾರ್ ದಮ್ ಇನ್ ಚಿಲ್ಡ್ರನ್. ಇದ್ರ ಬಗ್ಗೆ ಪಾರ್ಟಿಸಿಪೆಂಟ್ ಸ್ವಲ್ಪ ಹೆಚ್ಚು ನಮ್ಮ ಸೋರ್ಸ್ ಬುಕ್ ಅನ್ನ ನೋಡಿದ್ರೆ ಡಿಎಡ್ ಕರಿಕ್ಯುಲಮ್ ಅಲ್ಲಿ ಸಿಕ್ಕತ್ತೆ ಇನ್ಫಾರ್ಮೇಶನ್. ಓಕೆ, ಸೊ ವಿತ್ ಆಲ್ ದಿಸ್ ಬ್ಯಾಕ್ ಗ್ರೌಂಡ್ ಐ ಥಿಂಕ್ ನೌ ವಿ ವಿಲ್ ಹ್ಯಾವ್ ಒನ್ ಡಿಸ್ಕಷನ್ ಆನ್ ದ ಸಿಸಿ ಇಟ್ಸೆಲ್ಫ್. CC was implemented for a long period. We have experienced with it. And now let us answer a question for that. So participants, again, same, go to menti.com. Same adhe tara menti.com ge hogi. So here is the question. Nim screen mel bandidiyala Bindu, can you see the screen? Number helbek madam, a number in on of type madbeku. 8920 11 8920 11. ನಾನ್ ನಂಬರ್ ರಿಪೀಟ್ ಮಾಡ್ತೀನಿ, 8920 11. ಪಾರ್ಟಿಸಿಪೆಂಟ್ಸ್ ಗೆ ಒಂದು ಆನ್ಸರ್ ಕೊಡ್ಬೋದು. ದ ಆನ್ಸರ್ಸ್ ವಿಲ್ ಅಪಿಯರ್ ಆನ್ ದ ಸ್ಕ್ರೀನ್. ಡ್ಯೂ ಟು ಓವರ್ ಕ್ರೌಡೆಡ್ ಕ್ಲಾಸ್, ನಾಟ್ ಅಂಡರ್ಸ್ಟುಡ್ ಫಾರ್ಮೇಟಿವ್ ಅಸೆಸ್ಮೆಂಟ್, misconceptions, good ideas. You're right. Large student group. Again, misconceptions. So many answers are same misconception. ಅಂದ್ರೆ ಹೆಚ್ಚು ಜನ ಹೇಳ್ತಿರೋದು ಅವರ ತಪ್ಪು ಗ್ರಹಿಕೆಗಳಿಂದ ನಮ್ಮ ಸಿಸಿ ಅಳವಡಿಕೆ ಪೂರ್ತಿ ಅದು ಸಕ್ಸಸ್ ಆಗ್ಲಿಲ್ಲ ಅನ್ನೋಂತ. ಲ್ಯಾಕ್ ಆಫ್ ಪ್ರಾಪರ್ ಇಂಪ್ಲಿಮೆಂಟೇಶನ್, ರೈಟ್. ಟೀಚರ್ ಕಾಂಟ್ ಅಂಡರ್ಸ್ಟ್ಯಾಂಡ್, ಇಟ್ಸ್ ಅ ಫ್ಯಾಕ್ಟ್. Time is less. Madam, you'll have to speed up, madam. Yes. So I think we will stop with the entry. When you see this, what I discussed just previously, it is reflecting. That is, due to misconceptions in children, we are not able to continue with their good learning. And therefore, our CC has failed. That's the net result. And so what it speaks about is that we have to take into consideration the misconceptions of children so that any reform in assessment is implemented properly. Yeah, that's a well done activity. So with all this, now what I would like to actually wind up the session is,
ದಟ್ ಐ ಹ್ಯಾವ್ ನಾಟ್ ಪ್ರೆಸೆಂಟೆಡ್ ಎನಿ ನ್ಯೂ ಐಡಿಯಾ. ಹೊಸದಾಗಿ ನಿಮ್ಗೆ ಇದ್ರ ಬಗ್ಗೆ ಹೇಳೋದು ಅಂತ ನನ್ನ ಉದ್ದೇಶ ಇರ್ಲಿಲ್ಲ. ಈಗಾಗ್ಲೇ ಆಗಿರೋ ಬದಲಾವಣೆಗಳು ಕೆಲವು ಅದರಲ್ಲಿ ಫೇಲಿಯರ್ ಆಗಿರೋದ್ರಿಂದ ಮುಂದಿನ ಭವಿಷ್ಯಕ್ಕೆ ನಾವು ಏನು ಯೋಚನೆ ಮಾಡ್ಬೇಕು ಅನ್ನೋದ್ರ ಕಡೆ ನಾನು ನಿಮ್ಮ ಗಮನವನ್ನ ಸೆಳೆದಿದ್ದೀನಿ. ಸೊ ನೀವು ಈ ಸೆಷನ್ ಎಲ್ಲ ಮುಗಿದು ವಾಪಸ್ ನಿಮ್ಮ ಡಯಟ್ ಗಳಿಗೆ ಹೋದಾಗ ದಯವಿಟ್ಟು ಎರಡು ಪ್ರಶ್ನೆ ಇದೆ, ಆ ಪ್ರಶ್ನೆಗಳಿಗೆ ನೀವೊಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ಅನ್ನ ಅಲ್ಲೇ ಮಾಡಿ ಆ ಉತ್ತರಗಳನ್ನ ಮೇಲ್ ಮೂಲಕ ನೀವು ಡಿ ಎಸ್ ಸಿ ಆರ್ ಟಿ ಕಳಿಸಿದ್ರೆ ಅದನ್ನೆಲ್ಲ ಕನ್ಸಾಲಿಡೇಟ್ ಮಾಡಿದ್ರೆ ಟಿಸ್ ಅವರು ಮತ್ತೆ ಡಿ ಎಸ್ ಸಿ ಆರ್ ಟಿ ಅವರು ಅದು ನಮ್ಮ ಮುಂದಿನ ಬದಲಾವಣೆಗಳಿಗೆ ಒಂದು ದಾರಿಯನ್ನ ಸೂಚಿಸುತ್ತೆ ಅನ್ನೋ ಒಂದು ಆಶಯ. ಸೊ ಹಾಗಾಗಿ ಈಗ ಮುಂದಿನ ಟಾಸ್ಕ್ ಟಾಸ್ಕ್ ನೀವು ಮಾಡ್ಬೇಕಾಗಿರೋದು ಏನು ಅಲ್ಲಿಗೆ ಹೋಗೋಣ. ಸುನಿಲ್ ಅವರೇ, ಇದು ಪಿ ಪಿ ಟಿ ಎಲ್ಲ ಇದೆ, ನೀವು ಮಾಡ್ತೀರಾ? ನಾನು ಮಾಡ್ಲ ಮೇಡಮ್, ನೀವು ನಾನು ಶೇರ್ ಮಾಡ್ತೀನಿ. ಪಿ ಪಿ ಟಿ ಎಲ್ಲ ಇದೆ, ಟಾಸ್ಕ್ ಇದೆ. ಸೊ ನಿಮ್ಮಲ್ಲಿ ಗುಂಪಿನಲ್ಲಿ ಅಲ್ಲಿ ನೀವು ನಿಮ್ಮ ಇನ್ಸ್ಟಿಟ್ಯೂಷನ್ ಲೆವೆಲ್ ಅಲ್ಲಿ ಈ ಎರಡು ಪ್ರಶ್ನೆಗಳಿಗೆ ನೀವು ಬ್ರೈನ್ ಸ್ಟಾರ್ಮಿಂಗ್ ಅಲ್ಲಿ ಉತ್ತರಗಳನ್ನ ಕೊಡಿ ದಯವಿಟ್ಟು. ಫಸ್ಟ್ ಒನ್, ಡೆವಲಪ್ ಎ ಮೈಂಡ್ ಮ್ಯಾಪ್ ಆನ್ ರಿಫಾರ್ಮ್ಸ್ ಇನ್ ಅಸೆಸ್ಮೆಂಟ್ ಅಂಡ್ ಫೀಡ್ಬ್ಯಾಕ್. ಮೌಲ್ಯಮಾಪನ ಮತ್ತು ಹಿಮ್ಮಾಹಿತಿ ಒದಗಿಸುವಲ್ಲಿ ನಾವು ಏನ್ ಬದಲಾವಣೆಗಳನ್ನ ತರಬೇಕು ಅನ್ನೋದಕ್ಕೆ ಒಂದು ಮೈಂಡ್ ಮ್ಯಾಪ್ ಅನ್ನ ತಯಾರಿಸಿ. ಕೆಲವು ಅಲ್ಲಿ ಇಲ್ಲಿ ಇನ್ಪುಟ್ಸ್ ಅನ್ನ ನಾನು ಕೊಟ್ಟಿದ್ದೀನಿ, ನೀವು ಅದಕ್ಕೆ ಸೇರಿಸ್ಕೋಬಹುದು. ಸೇರಿಸ್ಕೊಂಡು ಮೈಂಡ್ ಮ್ಯಾಪ್ ಅನ್ನ ತಯಾರ ಮಾಡಿ. ಎರಡನೇ ಕಾರ್ಯ, ನಿಮ್ಮಲ್ಲೇ ನೀವೊಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ಮಾಡ್ಬೇಕಾಗತ್ತೆ. ನಿಮ್ಗೆಲ್ಲ ಗೊತ್ತಿರೋ ಅಂತ ಟೆಕ್ನಿಕ್ ಅದು. ಅಲ್ಲಿ ಈಗ ನಾವು ಪ್ರಸ್ತುತ ಎದುರಿಸ್ತಾ ಇರುವಂತಹ ಸಮಸ್ಯೆ ಏನಿದೆ, ಈ ಕೋವಿಡ್ ಬಂದು ಆಯ್ತು ಇನ್ನು ಹೋಗ್ಬೇಕು ಅಷ್ಟೇ, ಅದು ಪೋಸ್ಟ್ ಕೋವಿಡ್ ಸಿಚುವೇಶನ್ ಅಲ್ಲಿ ನಮ್ಮಲ್ಲಿ ಟೀಚಿಂಗ್ ಹೆಂಗಿರ್ಬೇಕು ಅನ್ನೋದೇ ಇನ್ನೂ ಗೊಂದಲ ಇದೆ. ಎಲ್ಲರೂ ಚರ್ಚೆ ಮಾಡಿದ್ದೇ ಮಾಡಿದ್ದು ಮಾಡ್ತಾ ಇದ್ದಾರೆ. ಅಸೆಸ್ಮೆಂಟ್ ಗುರು ನಾವು ಸ್ವಲ್ಪ ಹೆಚ್ಚು ಅದಕ್ಕೆ ಒತ್ತು ಕೊಟ್ಟು ಯೋಚನೆ ಮಾಡ್ಬೇಕಾಗುತ್ತೆ. ಸೊ ಹೌ ಶುಡ್ ಬಿ ದ ಅಸೆಸ್ಮೆಂಟ್ ಅಂಡ್ ಫೀಡ್ಬ್ಯಾಕ್ ಪ್ರೊಸೀಜರ್ ಫಾರ್ ದ ಪೋಸ್ಟ್ ಕೋವಿಡ್ 19 ಸಿಚುವೇಶನ್ ಇನ್ ಕರ್ನಾಟಕ, ಅದನ್ನ ಎರಡು ಹಂತಗಳಲ್ಲಿ ಯೋಚನೆ ಮಾಡಿ ದಯವಿಟ್ಟು. ಶಾಲಾ ಹಂತದಲ್ಲಿ ನಡೆಯುವಂತಹ ಮೌಲ್ಯಮಾಪನ 1-9 ತರಗತಿಗಳಿಗೆ, ಮತ್ತು ಬೋರ್ಡ್ ಎಕ್ಸಾಮ್, ಅದನ್ನ ಲಾರ್ಜ್ ಸ್ಕೇಲ್ ಎಕ್ಸಾಮ್ ಅಂತೀವಿ, ಬೋರ್ಡ್ ಎಕ್ಸಾಮ್ ನಡಿಬೇಕಾದ್ರೆ ನಮ್ಗೆ ಏನು ಬದಲಾವಣೆಗಳ ಅಗತ್ಯ ಇದೆ ಅಂತ ಸರ್ಕಾರಕ್ಕೆ ಒಂದೊಳ್ಳೆ ಮಾರ್ಗಸೂಚಿ ಆಗೋ ತರಹ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಈ ಎರಡು ಕಾರ್ಯಗಳನ್ನ ನಿಮ್ಮ ಡಯಟ್ ಲೆವೆಲ್ ಅಲ್ಲಿ ಮಾಡಿ ನಮ್ಮ ಡಿ ಎಸ್ ಸಿ ಆರ್ ಟಿ ಅಥವಾ ಆರ್ಟಿಸ್ ಅವರ ಮೇಲ್ಗೆ ನೀವು ದಯವಿಟ್ಟು ಕಳಿಸ್ಬೋದು. ಎಸ್, ಸೊ ದ ಲಾಸ್ಟ್ ಒನ್ ಇಸ್, ಆರ್ ಯು ರೆಡಿ ಫಾರ್ ಎ ಕ್ವಿಜ್? ಇಫ್ ಯು ಆರ್ ರೆಡಿ, ಅಗೇನ್ ದ ಸೇಮ್ ಥಿಂಗ್, ಯು ಕ್ಯಾನ್ ಗೋ ಫಾರ್ ದಿ menti.com. ನಾನು ಸ್ಕ್ರೀನ್ ಶೇರ್ ಮಾಡ್ಲ? ಇವರು ಸುನಿಲ್ ಅವರೇ. ಸೊ ದ ಕ್ವಿಜ್ ಫಸ್ಟ್ ಕ್ವೆಶನ್, ಇಫ್ ಯು ಓಪನ್ menti.com, ಕೋಡ್ ಇಸ್ 8298 49. ಅದು ಸ್ಕ್ರೀನ್ ನ ಮೇಲ್ಭಾಗದಲ್ಲೇ ಇದೆ. CCE is not a school based assessment. Statement is given. Share madilla ma'am screen. Screen share madilla madidnalla bandilla alle. Answer martidaralla. CCE is not a school based assessment. CCE ಅನ್ನೋದು ಶಾಲಾ ಆಧಾರಿತ ಮೌಲ್ಯಮಾಪನ ಅಲ್ಲ ಅಂತ ಹೇಳಿಕೆ ಇದೆ. No, 83%. Yes, 20. Okay, that's done. So 80% of the group, more than 80% say no, you're right. CCE is a school based assessment. ಡಿಯರ್ ಪಾರ್ಟಿಸಿಪೆಂಟ್ಸ್, ನಾನು ಮುಂದಕ್ಕೆ ಹೋಗ್ತೀನಿ. ನೆಕ್ಸ್ಟ್ ಕ್ವೆಶನ್ ಅಲ್ಲೇ ಬಂದಿದೆ ನಿಮಗೆ. ಈಕ್ವಿಟಿ ಕನ್ಸರ್ನ್ಸ್ ಈಸ್ ಅನ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ದಟ್ ಗೈಡ್ಸ್ ರಿಫಾರ್ಮ್ಸ್ ಇನ್ ಮೌಲ್ಯಮಾಪನ ಬದಲಾವಣೆಗಳಿಗೆ ಬಹಳ ಮುಖ್ಯವಾಗಿ ಮಾರ್ಗದರ್ಶನ ಕೊಡುವಂತ ಅಂಶಗಳಲ್ಲಿ ಒಂದು
ಮೇಡಮ್ ನಿಮ್ ನಂಬರ್ ಹೇಳ್ಬೇಕಾಗುತ್ತೆ. ಸೇಮ್ ನಂಬರ್ 8298 49. Continued. 8298 49. We will stop with this question. Okay. That's the end of it actually. Okay. Okay. Okay, participants. ಸೊ ಇವತ್ತಿನ ಈ ಸೆಷನ್ ಅಲ್ಲಿ ನಾನು 1 hour ತಗೋಬೇಕಾಯ್ತು. ಒಂದ್ 15 ನಿಮಿಷ ಕಳೆದು ತಗೊಂಡ್ರು ನಾನು ಕಂಪ್ಲೀಟ್ ಮಾಡಿದೀನಿ. ಅದರಲ್ಲಿ ಇನ್ನೆರಡೇ ಪ್ರಶ್ನೆ ಇತ್ತು. ಡು ಯು ಅಗ್ರಿ ದಟ್ ಹೈಯರ್ ಆರ್ಡರ್ ಮೆಂಟಲ್ ಎಬಿಲಿಟೀಸ್ ಹ್ಯಾವ್ ಟು ಬಿ ಅಸೆಸ್ಡ್ ಬೈ ಟೀಚರ್ ಇನ್ ದಿ ಕ್ಲಾಸ್ ರೂಮ್ಸ್ ಅಂತ? ನೀವು ಆ ಪ್ರಶ್ನೆಗಳನ್ನ ನಿಮ್ಗೆ PPT ಕಳಿಸಿದಾಗ ಗೊತ್ತಾಗತ್ತೆ. ನಿಮ್ ಆನ್ಸರ್ಸ್ ಅನ್ನ ಹೇಗೂ ಮೇಲ್ ಮಾಡ್ತೀರಲ್ಲ. ಇನ್ನು ಎರಡು ಪ್ರಶ್ನೆ ಇದೆ. ಓಕೆ, ಸೊ ಐ ಥಿಂಕ್ ದ ಟೈಮ್ ಇಸ್ ಆಲ್ಸೋ ಅಪ್. ಐ ಥ್ಯಾಂಕ್ ಆಲ್ ದ ಪಾರ್ಟಿಸಿಪೆಂಟ್ಸ್ ಫಾರ್ ಬೀಯಿಂಗ್ ಇನ್ ದ ಪ್ರೋಗ್ರಾಮ್ ಅಂಡ್ ಲಿಸನಿಂಗ್ ಟು ಮೈ ಟಾಕ್. ಡಿಸ್ಟರ್ಬೆನ್ಸಸ್ ಇತ್ತು, ಅದನ್ನ ನೀವು ಜೊತೆಗೇನೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರ. ಥ್ಯಾಂಕ್ ಯು ಫಾರ್ ದಟ್. ಅಂಡ್ ಐ ಥ್ಯಾಂಕ್ ದ ಆರ್ಗನೈಸರ್ಸ್ ಫಾರ್ ಗಿವಿಂಗ್ ಮೀ ಅನ್ ಆಪರ್ಚುನಿಟಿ ಟು ಪ್ರೆಸೆಂಟ್ ದಿಸ್ ವೆಬಿನಾರ್. ಥ್ಯಾಂಕ್ ಯು ಆಲ್. ಕ್ವೆಶನ್ ಆನ್ಸರ್ಸ್ ಇದ್ರೆ ಹೀಗೆ ಬಂದಿದೆ, ಅದನ್ನ ನಾವು ನಿಮ್ ಜೊತೆಗೆ ಹಂಚ್ಕೊಳ್ತೀವಿ. ನೀವು ಆಮೇಲೆ ಅದಕ್ಕೆ ಉತ್ತರ ಕೊಟ್ರೆ ನಾವು ವಿ ವಿಲ್ ಸೆಂಡ್ ಇಟ್ ಬ್ಯಾಕ್ ಟು ದ ಗ್ರೂಪ್. ಅದಕ್ಕೆ ನೀವು ಆಮೇಲೆ ಉತ್ತರ ಬರವಣಿಗೆ ರೂಪದಲ್ಲಿ ಕೊಡ್ಬಹುದು. ಸೊ ಥ್ಯಾಂಕ್ ಯು ಫಾರ್ ಅಗ್ರೀಂಗ್ ಟು ಡೂ ದಟ್. ಈಗ ಕ್ವಿಕ್ ಆಗಿ ಯಾರಾದ್ರೂ ಒಬ್ರೋ ಇಬ್ರೋ ಕೈ ಎತ್ತಿರೋರು ಪ್ರಶ್ನೆ ಕೇಳಂಗಿದ್ರೆ ಕೇಳಿ. ನಾವು ಅನ್ಮ್ಯೂಟ್ ಮಾಡಿದೀವಿ ಸೌಭಾಗ್ಯ ಮೇಡಮ್, ಆನಂದ್ ಸರ್ಗೆ, ಜಯಮ್ಮ ಮೇಡಮ್ಗೆ, ನಾಯಕ್ ಸರ್ಗೆ. ಹಲೋ, ಪ್ರಶ್ನೆ ಕೇಳ್ತಿದಾರ ಮೇಡಮ್? ಇಲ್ಲ, ಯಾರು ಕೇಳ್ತಾ ಇಲ್ಲ ಮೇಡಮ್. ಓಕೆ, ಅದೇ 5 ಪ್ರಶ್ನೆ ಕಳಿಸಿರೋದು ಇಲ್ಲಿದೆ, ಅದು ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ, ಟೈಪ್ ಮಾಡ್ಕೊಡ್ತೀನಿ ಆಮೇಲೆ. ಆಯ್ತು, ಮತ್ತೆ ಅದೇ ಕೈ ಎತ್ತಿದ್ದು ಬೈ ಮಿಸ್ಟೇಕ್ ಅಂತ ಅನ್ಕೊಳ್ಳೋಣ, ಯಾರು ಕೇಳ್ತಿಲ್ದೆ ಇರೋದ್ರಿಂದ ಪ್ರಶ್ನೆಗಳೀಗ. ಥ್ಯಾಂಕ್ ಯು ವೆರಿ ಮಚ್ ಮೇಡಮ್, ಯು ಗೇವ್ ಅ ವೆರಿ ಗುಡ್ ಎಂಡ್ ಟು ದಿಸ್ ವೆಬಿನಾರ್ ಸೀರೀಸ್. ಪಾರ್ಟಿಸಿಪೆಂಟ್ಸ್ ಎಲ್ರಿಗೂ ಬಹಳ ಥ್ಯಾಂಕ್ಸ್. 6 ಸೆಷನ್ಸ್ ಇಂದ ಸಾಕಷ್ಟು ಜನ ಭಾಗವಹಿಸ್ತಿದ್ದೀರಾ. ನಿಮ್ಮ ಈ ಮಾಹಿತಿ ಇದ್ರ ಬಗ್ಗೆ, ಈ ಸೀರೀಸ್ ಬಗ್ಗೆ ನಮ್ಗೆ ತಲ್ಪಿಸಿದ್ರೆ ಸಂತೋಷ ಆಗತ್ತೆ. ಥ್ಯಾಂಕ್ ಯು ಆಲ್ ವೆರಿ ಮಚ್. ಅಂಡ್ ಥ್ಯಾಂಕ್ಸ್ ಟು DSCRT ಎಸ್ ವೆಲ್ ಫಾರ್ ಹ್ಯಾವಿಂಗ್ ಆರ್ಗನೈಸ್ಡ್ ದಿಸ್ ಪ್ರೋಗ್ರಾಮ್. ಆಲ್ ರೈಟ್, ಸೊ ವಿ ವಿಲ್ ಕೀಪ್ ಇನ್ ಟಚ್ ಇನ್ ದ ಫ್ಯೂಚರ್ ಆಲ್ಸೋ. ಥ್ಯಾಂಕ್ ಯು ಮೈತ್ರಿ ಮೇಡಮ್. ಥ್ಯಾಂಕ್ ಯು ಆಲ್. ಸೊ ಇಲ್ಲಿಗೆ ಈ ದಿನದ ವೆಬಿನಾರ್ನ ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದ ಮೇಡಮ್ ವಿಜಯ್ ಕುಮಾರಿ ಮೇಡಮ್. ಥ್ಯಾಂಕ್ ಯು ಸುನಿಲ್ ಸರ್. ಥ್ಯಾಂಕ್ ಯು. ಥ್ಯಾಂಕ್ ಯು ಮೇಡಮ್. ದಿಸ್ ಇಸ್ ಬಿಂದು ಮೇಡಮ್. ಥ್ಯಾಂಕ್ ಯು. ಓಕೆ ಬಿಂದು, ಥ್ಯಾಂಕ್ ಯು ಸೋ ಮಚ್.